ಸಣ್ಣ ಸುದ್ದಿ, ಕೇಂದ್ರ ಸಚಿವ ಎ ನಾರಾಯಣ ಸ್ವಾಮಿ ಅವರು ಒಂದು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದೇನಪ್ಪ ಅಂದ್ರೆ, ಒಂದು ಬಿರಿಯಾನಿ ಪ್ಯಾಕೆಟ್ಗಾಗಿ ಮತಾಂತರ ಆಗುತ್ತೆ ಅನ್ನೋ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ನನ್ನ ಮಾದಿಗ ಸಮಾಜದ ಜನರ ಮತಾಂತರ ನಡೀತಾ ಇದೆ. ಚಿತ್ರದುರ್ಗದಲ್ಲಿ ಒಂದು ಬಿರಿಯಾನಿ ಕೊಟ್ಟು ಮತಾಂತರ ಮಾಡ್ತಾ ಇದ್ದಾರೆ ಅಂತ ಕೇಂದ್ರ ಸಚಿವ ಎ ನಾರಾಯಣ ಸ್ವಾಮಿ ಗಂಭೀರವಾದ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ ಮತಾಂತರ ನಿಷೇಧ ಕಾಯ್ದೆ ರದ್ದುಗೊಳಿಸುವ ವಿಚಾರವಾಗಿ ಅವರು ಮಾತನಾಡಿದರು. ಈ ವೇಳೆ ಆಂಧ್ರದಲ್ಲಿ 90% ಮತ್ತು ತೆಲಂಗಾಣದಲ್ಲಿ 30% ಮತಾಂತರ ನಡೀತಾ ಇದೆ, ಬಡವರನ್ನು ಟಾರ್ಗೆಟ್ ಮಾಡಿ ಮತಾಂತರ ನಡೀತಾ ಇದೆ ಅಂತ ಎ ನಾರಾಯಣ ಸ್ವಾಮಿ ಹೇಳಿದರು. ಅದ್ರ ಜೊತೆಗೆ ಮತಾಂತರದಿಂದ ನಮ್ಮ ಐಡೆಂಟಿಟಿ ಸಾಧ್ಯವಾಗ್ತಾ ಇಲ್ಲ, ಬಲವಂತದ ಮತಾಂತರ ತಡೆಗೆ ನಾವು ಕಾನೂನನ್ನು ರೂಪಿಸಿದ್ದೇವೆ, ಕಾಂಗ್ರೆಸ್ ಸರ್ಕಾರ ವಿರುದ್ಧ ಹೋಗುವುದಾದರೆ ಹೋಗಲಿ, ಏಕರೂಪ ನಾಗರಿಕ ಸಂಹಿತೆಯನ್ನು ಮುಸ್ಲಿಮರು ಸ್ವಾಗತ ಮಾಡಿದ್ದಾರೆ, ಸಂವಿಧಾನಕ್ಕೆ ಗೌರವ ಸಿಗುತ್ತದೆ, ಸೊ ಇದು ಅಂಬೇಡ್ಕರ್ ಅಪೇಕ್ಷೆಯಾಗಿತ್ತು ಅಂತಲೂ ಕೂಡ ಹೇಳಿದ್ದಾರೆ ಎ ನಾರಾಯಣ ಸ್ವಾಮಿ ಅವರು. ಬಟ್ ಅವರ ಹೇಳಿಕೆ ಏನು, ಒಂದು ಬಿರಿಯಾನಿ ಪ್ಯಾಕೆಟ್ಗಾಗಿ ಅಥವಾ ಒಂದು ಬಿರಿಯಾನಿ ಕೊಟ್ಟು ಮತಾಂತರ ಆಗ್ತಾ ಇದೆ ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಕೇಂದ್ರ ಸಚಿವರು. ಸೊ ಅವ್ರೇನು ಮಾತಾಡೋ ರೆಕಾರ್ಡ್ ಆಗುತ್ತೆ ಅಂದರೆ ದಾಖಲೆ ರೂಪದಲ್ಲಿ. ಇಷ್ಟೆಲ್ಲ ಆಗ್ತಾ ಇದೆ ಅಂದರೆ ಕೇಂದ್ರ ಸಚಿವರು ಅದಕ್ಕೆ ತಡೆಯಂಥದ್ದು ಏನು ಬೇಕಾ ಮಾಡಬಹುದು, ಅವ್ರಿಗೂ ಕೂಡ ರೈಟ್ಸ್ ಇದೆ ಸಚಿವರಾಗಿದ್ದುಕೊಂಡು, ಅವರು ಕೂಡ ಕೆಲವೊಂದಿಷ್ಟು ಕಾನೂನನ್ನು ಪಾಲನೆ ಕಾನೂನನ್ನು ರೂಪಿಸಬಹುದು, ಕ್ರಮವನ್ನು ಕೈಗೊಳ್ಳಬಹುದು. ಅಕ್ರಮವಾಗಿ ಮತಾಂತರ ಆಗುತ್ತೆ ಅಂದರೆ ಕ್ರಮ ಕೈಗೊಳ್ಳಬಹುದು. ರಾಜ್ಯ ಸರ್ಕಾರದ ತಿದ್ದುಪಡಿ ಮಾಡೋಕ್ಕೆ ಹೊರಟಿದೆ ಕಾಂಗ್ರೆಸ್ ಸರ್ಕಾರ, ಮತಾಂತರ ತಿದ್ದುಪಡಿ ಮತಾಂತರ ನಿಷೇಧ ಕಾಯ್ದೆ ಏನಿತ್ತು ಬಿ ಜೆ ಪಿ ಸರ್ಕಾರದಲ್ಲಿ ಜಾರಿ ಬಂದಿದ್ದು, ಅದಕ್ಕೆ ಕೆಲವೊಂದಿಷ್ಟು ತಿದ್ದುಪಡಿಯನ್ನು ಮಾಡ್ತಾ ಇದೆ. ಇಲ್ಲೂ ಕೂಡ ಬಲವಂತದ ಮತಾಂತರಕ್ಕೆ ಅವಕಾಶ ಇಲ್ಲ, ಬಲವಂತದ ಮತಾಂತರಕ್ಕೆ ಅವಕಾಶ ಇಲ್ಲ, ಕಾಂಗ್ರೆಸ್ ಸರ್ಕಾರ ಮತಾಂತರಕ್ಕೆ ಅವಕಾಶ ಕೊಡ್ತಾ ಇದೆ, ಒಪ್ಪಿಗೆ ಸೂಚಿತ ಅವಶ್ಯಕತೆ ಅವರಿಗೆ ಒಪ್ಪಿಗೆ ಇದ್ದರೆ ಮಾತ್ರ ಮತಾಂತರಕ್ಕೆ ಅವಕಾಶ, ಬಲವಂತದ ಮತಾಂತರಕ್ಕೆ ಯಾರೂ ಕೂಡ ಒಪ್ಪಿಕೊಳ್ಳುವಂಥ ಅವಶ್ಯಕತೆ ಅಗತ್ಯ ಇಲ್ಲ, ಬಲವಂತದ ಮತಾಂತರ ಆದರೆ ಅವರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಬೇಕು ಯಾವುದೇ ಸರ್ಕಾರ ಆಗಲಿ ಯಾರೇ ಆಗಿರಲಿ. ಎ ನಾರಾಯಣ ಸ್ವಾಮಿ ಅವರು ಹೇಳಿದಂತೆ ಒಂದು ಬಿರಿಯಾನಿಗೆ ಯಾರು ಮತಾಂತರ ಆಗುವಂಥ ಜನ ಅಷ್ಟೊಂದು ಬಡತನ ಅಷ್ಟೊಂದು ಮೂರ್ಖತ್ವ ಅಷ್ಟೊಂದು ಕೀಳರಿಮೆಯ ಜನ ಬಹುಶಃ ಕರ್ನಾಟಕದಲ್ಲಿ ಇಲ್ಲ. ಅವರು ದುರ್ಗದ ಬಗ್ಗೆ ಮಾತನಾಡಿದರೆ ದುರ್ಗದಲ್ಲೂ ಕೂಡ ಒಂದು ಬಿರಿಯಾನಿಗೋಸ್ಕರ ಮತಾಂತರ ಆಗ್ತಾನೆ ಅದೆಲ್ಲ ಸುಳ್ಳು. ಬೇರೆ ಬೇರೆ ಆಮಿಷಗಳು ಕೊಡ್ಬೋದು ಇಲ್ಲ ಅಂತಲ್ಲ, ಬೇರೆ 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 ರೀತಿಯ ಆಮಿಷಗಳು ಒಂದೊಂದು ಒಬ್ಬೊಬ್ಬರು ಒಂಥರ ಆಮಿಷಗಳು ಕೊಡ್ತಾರೆ. ಸೊ ಸಚಿವರು ಇದ್ದೀರ ದುರ್ಗದ ಎಂ ಪಿಗಳು ಅದನ್ನು ತಡೆಗಟ್ಟಬಹುದು, ಅವರು ಬಡತನವನ್ನು ಹೋಗಲಾಡಿಸ್ಬೋದು, ಮತಾಂತರ ಆಗದಂತೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ಬಹುದು ಅಲ್ಲಿ ಬಲವಂತದ ಮತಾಂತರ ಆದರೆ. ಬಟ್ ಬಿರಿಯಾನಿಗೋಸ್ಕರ ಮತಾಂತರ ಆಗ್ತಾನೆ ಅದೆಲ್ಲ ಅದೆಲ್ಲ ಸುಳ್ಳು ಅಂತ ಒಂದು ರೀತಿ ಬಾಲಿಶ ಹೇಳಿಕೆ ಅಂತ ಕರಿಬೋದು. ಯಾಸಿ ನಾ ಮುಂದಿನ